press the bell icon on the YouTube app and never miss another update. शुभ दिन बच्चों, आज हम एक नया विषय के बारे में जानेंगे, यानी संबंध बोधक के बारे में। क्या है संबंध बोधक? वे शब्द जो संज्ञा या सर्वनाम को अन्य संज्ञा या सर्वनाम के साथ संबंध का बोध कराते हैं, उन्हें संबंध बोधक कहते हैं। और एक बार, वे शब्द जो संज्ञा या सर्वनाम को अन्य संज्ञा या सर्वनाम के साथ संबंध का बोध कराते हैं, उन्हें संबंध बोधक कहते हैं। जैसे के पास, के दूर, के सामने, के लिए, के बिना। जैसे ही के बारे में, के यहाँ, के साथ, के बाद। इस प्रकार हम अनेक संबंध बोधकों को देखते हैं। यहाँ देखो, के पास, राम के पास, सीता के साथ, दोपहर के बाद, पेड़ के ऊपर, समुद्र से दूर। इस प्रकार हम क्या करते हैं, अनेक संज्ञा सर्वनाम के साथ संबंध का बोध कराते हैं। अंदरे ಒಂದು ಸಂಜ್ಞಾ ಅಥವಾ ಸರ್ವನಾಮ ಮತ್ತೊಂದು ಸಂಜ್ಞಾ ಮತ್ತು ಸರ್ವನಾಮ ಜೊತೆಗೆ ಏನು ಮಾಡುತ್ತೆ, ಸಂಬಂಧನ ಜೋಡಣೆ ಮಾಡುತ್ತೆ. ಅವನ ಹತ್ತಿರ, ಅದರಿಂದ ದೂರ, ಮುಂದೆ, ಅವರ ಬಗ್ಗೆ, ಇವರ ಬಗ್ಗೆ, ಇವತ್ತಿನ ಬಗ್ಗೆ, ಆಮೇಲೆ, ತದನಂತರ, ಈ ರೀತಿಯಾಗಿ ಏನು ಮಾಡ್ತವೆ, ಒಂದಕ್ಕೊಂದು ಸಂಬಂಧಗಳನ್ನು ಜೋಡಿಸ್ತಕ್ಕಂಥ ಪದಗಳು. ಓಕೆ, ನಾವೇನಂತ ಹೇಳ್ತೀವಿ ಹಿಂದಿಯಲ್ಲಿ ಸಂಬಂಧ ಬೋಧಕ ಅಂತ ಹೇಳ್ತೀವಿ. ಅಚ್ಚ ಬಚ್ಚ ಆಜ್ ಹಮ್ ದೇಖೆಂಗೆ ಪಾಠ ಪಾಂಚ ಸಂಬಂಧ ಬೋಧಕ. ಅಬ್ ಹಮ್ ದೇಖ್ತೆ ಹೇ ಕೆ ಪಾಸ್, ಕೆ ಸಾತ್, ಕೆ ಬಾದ್. ಕೆ ಪಾಸ್, ಪಾಸ್ ಯಾನಿ ಹತ್ತಿರ, ಪಾಸ್ ಹತ್ತಿರ, ನಿಯರ್ ಜಿಸ್ಕಾ ವಿಲೋಮ ಶಬ್ದ ಹೋತಾ ಹೇ ದೂರ್. ಪಾಸ್ ಕಾ ವಿಲೋಮ ಶಬ್ದ ಹೋತಾ ಹೇ ದೂರ್. ಜೈಸೆ ಹಿ ಸಾತ್ ಯಾನಿ ವಿತ್ ಜೊತೆಗೆ ಅಂತ ಹೇಳ್ತೀವಿ. ಬಾದ್ ನಂತರ, ಬಾದ್ ಯಾನಿ ನಂತರ, ನಂತರ ಆಮೇಲೆ, ಕ್ಲಾಸ್ ಮುಗಿದ್ಮೇಲೆ ಅಂತ ಹೇಳ್ತೀವಿ. ಯಾನಿ ಜಿಸ್ ಕ್ಲಾಸ್ ಕೆ ಬಾದ್, ಆಗೆ ಕ್ಲಾಸ್ ಮೇ, ಜಿಸ್ಕೆ ಬಾದ್, ಇಸ್ ಪಾಠ ಕೆ ಬಾದ್. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಹಲವಾರು ರೀತಿಯಲ್ಲಿ ಆ ದಿನಪ್ರತಿ ಏನು ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಮಾತಾಡುವಾಗ ಈ ಪದಗಳನ್ನೆಲ್ಲ ನಾವು ಯಾನಿ ಇನ್ ಸಾರೆ ಶಬ್ದಕ್ಕೆ ಹಮ್ ಪ್ರಯೋಗ ಕರ್ತೆ ರಹತೆ ಹೇ. ಅಚ್ಚ, ಮೇರೆ ದೋಸ್ತ್ ಕೆ ಪಾಸ್, ಮೇರೆ ದೋಸ್ತ್ ಕೆ ಪಾಸ್ ಬಹುತ್ ಧನ್ ಹೇ. ಮೈ ಫ್ರೆಂಡ್ ಹ್ಯಾಸ್ ಮಚ್ ವೆಲ್ತ್. ಗೋಪಾಲ್ ಕೆ ಪಾಸ್ ಏಕ್ ಅಚ್ಚಿ ಕಲಂ ಹೇ. ಗೋಪಾಲ್ ಹ್ಯಾಸ್ ಎ ಗುಡ್ ಪೆನ್. ಮೈ ರಾಮ್ ಕೆ ಸಾತ್ ರಹತಾ ಹೂಂ. ಐ ಲೀವ್ ವಿತ್ ರಾಮಾ. ಮೈ ಜಾರ್ಜ್ ಕೆ ಸಾತ್ ಮಧುರೈ ಜಾತಾ ಹೂಂ. ಐ ಆಮ್ ಗೋಯಿಂಗ್ ಟು ಮಧುರೈ ವಿತ್ ಜಾರ್ಜ್. ರೋಹನ್ ಹಮೇಶಾ 9 ಬಜೆ ಕೆ ಬಾದ್ ಸೋತಾ ಹೇ. ರೋಹನ್ ಆಲ್ವೇಸ್ ಸ್ಲೀಪ್ಸ್ ಆಫ್ಟರ್ 9 o'clock. ಸರಳಾ ರೋಜ್ 5 ಬಜೆ ಕೆ ಬಾದ್ ಆತಿ ಹೇ. ಸರಳಾ ಕಮ್ಸ್ ಎವ್ರಿ ಡೇ ಆಫ್ಟರ್ 5 o'clock. आगे के बारे में, के यहाँ, के बिना, यहाँ पर भी संबंध बोधक शब्द होते हैं. तुम नेहरू जी के बारे में क्या जानते हो? व्हाट डू यू नो अबाउट नेहरू जी. इस आदमी के बारे में तुम क्या जानते हो? व्हाट डू यू नो अबाउट दिस मैन. आज राम के यहाँ एक दावत है. टुडे देर इज ए फीस्ट एट राम्स हाउस. आप कल सवेरे मेरे यहाँ आइए. यू प्लीज कम टू माई प्लेस टुमारो मॉर्निंग. वे नमक के बिना खाते हैं. दे ईट विदाउट साल्ट. शारदा शक्कर के बिना दूध नहीं पीती. शारदा डज नॉट ड्रिंक मिल्क विदाउट शुगर. जैसे ही
के नीचे, के सामने, के पहले, के ऊपर, इन संबंध बोधों को लेकर हम कैसे वाक्य बनाते हैं यहाँ पर भी हम देखेंगे। दो लड़के उस पेड़ के नीचे खेल रहे हैं। टू बॉयज आर प्लेइंग अंडर द ट्री। विश्वविद्यालय के सामने समुद्र हैं। देयर इज ए सी इन फ्रंट ऑफ द यूनिवर्सिटी। कोलकाता मेल 8 बजे के पहले आती हैं। द कोलकाता मेल अराइज बिफोर 8 o'clock। घर के ऊपर कौन है? हु इज ऑन द हाउस। घर के ऊपर कबूतर है। ए पिजन इज ऑन द हाउस। जैसे ही के बाहर, के अंदर, पाठशाला के बाहर बहुत बच्चे हैं। देर आर मैनी स्टूडेंट्स आउटसाइड द स्कूल। कमरे के अंदर राजेश्वरी हैं। राजेश्वरी इज इनसाइड द रूम। अब हम देखेंगे इसका सविस्तार रूप। मेरे दोस्त के पास बहुत धन है। मेरे दोस्त के पास बहुत धन है। दोस्त यानी फ्रेंड। दोस्त को हम मित्र भी बोलते हैं। दोस्त, फ्रेंड, इसे हम मित्र भी बोलते हैं। यानी दोस्त का और एक अर्थ होता है मित्र। मित्र, सका, अभी हम बोल सकते हैं। के पास, किसके पास? मेरे मित्र के पास, है ना। मित्र के पास, मित्र के पास बहुत धन है। ಅಂದರೆ ನನ್ನ ಫ್ರೆಂಡ್ ಹತ್ರ ತುಂಬಾ ಸಂಪತ್ತಿದೆ, ಹಣ ಇದೆ ಅಂತ. ಧನ ಸಂಪತ್ತು ಅಂತ ಹೇಳ್ತೀವಿ, ಹಣ ಅಂತಲೂ ಕೂಡ ಹೇಳ್ತೀವಿ. ಗೋಪಾಲ್ ಕೆ ಪಾಸ್ ಏಕ್ ಅಚ್ಚಿ ಕಲಮ್ ಹೇ. ಗೋಪಾಲ್ ಕೆ ಪಾಸ್ ಏಕ್ ಅಚ್ಚಿ ಕಲಮ್ ಹೇ. ಕೆ ಪಾಸ್ ಹತ್ತಿರ, ಅವನ ಹತ್ತಿರ, ಯಾರ ಹತ್ರ? ಗೋಪಾಲ್ನ ಹತ್ತಿರ, ಮತ್ತು ನನ್ನ ಫ್ರೆಂಡ್ ಹತ್ರ. ಮೇರೆ ದೋಸ್ತ್ ಕೆ ಪಾಸ್ ಅವ್ರ ಗೋಪಾಲ್ ಕೆ ಪಾಸ್. ಮೇರೆ ದೋಸ್ತ್ ಕೆ ಪಾಸ್ ಬಹು ಧನ್ ಹೇ. जैसे ही गोपाल के पास एक अच्छा कलम है। अवन हत्र तुम्बा ओंदु ओळ्ळेय पेन इदे. अच्छा बुरा, अच्छा यानी ओळ्ळेयदु, बुरा यानी केट्टदु. अच्छा जिसका विलोम शब्द होता है बुरा, है ना. अच्छा बुरा, यहाँ पर मैंने आपको क्या बताती हूँ, जिसे आप क्या करना है, पेंसिल से आपके किताब में लिखना अवश्य है. ನಾನಿಲ್ಲ ಏನು ಮಾಡ್ತೀನಿ, ಕೆಲವೊಂದ್ಸಲಿ ಮೀನಿಂಗ್ ಹೇಳ್ತಿರ್ತೀನಿ, ಕೆಲವೊಂದ್ಸಲಿ ಆಪೋಸಿಟ್ ಹೇಳ್ತಿರ್ತೀನಿ, ಲಿಂಗ್ ಬದಲಿಯಾಗಿ ಸಂಬಂಧಪಟ್ಟಂಗೆ ಹೇಳ್ತಿರ್ತೀನಿ. ನೀವು ಅದನ್ನು ಪೆನ್ಸಿಲಿಂದ ಬರೆದ್ರೆ ಒಳ್ಳೆಯದು. ಮೇ ರಾಮ್ ಕೆ ಸಾಥ್ ರಹತಾ ಹೂಂ. ಮೇ ರಾಮ್ ಕೆ ಸಾಥ್ ರಹತಾ ಹೂಂ. ಮೇ ಜಾರ್ಜ್ ಕೆ ಸಾಥ್ ಮದುರೈ ಜಾತಾ ಹೂಂ. मैं राम के साथ रहता हूँ. मैं जॉर्ज के साथ मदुरै जाता हूँ. हम भी क्या करते हैं, हमको जो पसंद है, जो मित्र पसंद है, हर समय हम क्या करते हैं, उसके साथ ही रहते हैं. और पापा मम्मा के, पापा मम्मी के साथ हम क्या करते हैं, गांव जाते हैं. दादी के साथ बाज़ार जाते हैं, है ना. जैसे ही भाई के साथ बाहर घूमने के लिए भी जाते हैं. के साथ जोते गए, यहाँ पर क्या हो रहा है, मैं राम के साथ रहता हूँ. राम के साथ नान ऐन मारतीनी, रामन जोतेगेने इर्तीनी. मैं जॉर्ज के साथ मदुरै जाता हूँ. मदुरै ಅಂತದು ಒಂದು ಪ್ಲೇಸ್ ಹೆಸರು ಅಲ್ವಾ, ಚೆನ್ನೈ ಹತ್ರ ಬರ್ತಕ್ಕಂಥದ್ದು, ಅದು ಒಂದು ಪ್ಲೇಸ್ ನೇಮ್. ಮೈ ಜಾರ್ಜ್ ಕೆ ಸಾಥ್, ಜಾರ್ಜ್ ಇದು ಒಬ್ಬ ವ್ಯಕ್ತಿಯ ಹೆಸರು. ಆ ವ್ಯಕ್ತಿಯ ಜೊತೆಗೆ ಏನಿ, ಕಿಸ್ಕೆ ಸಾತ್, ಜಾರ್ಜ್ ಕೆ ಸಾಥ್ ಮೈ ಮದುರೈ ಜಾತಾ ಹೂ, ಹೇನ. ಮೈ ಕಲ್ ದಾದಿ ಕೆ ಸಾಥ್ ಗಾಂವ್ ಜಾತಿ ಹೂ. ನಾನೇನು ಮಾಡ್ತೀನಿ, ನಾಳೆ ಅಜ್ಜಿ ಜೊತೆಗೆ ಊರಿಗೆ ಹೋಗ್ತೀನಿ ಅಂತ ನೀವು ಹೇಳ್ತೀರಲ್ವಾ. ಜೈಸೆ ಹಿ ಯಹಾಂ ಪರ್ ಭಿ ಲಡ್ಕ ಬತಾ ರಹಾ ಹೈ, ಮೈ ಜಾರ್ಜ್ ಕೆ ಸಾಥ್ ಮದುರೈ ಜಾತಾ ಹೂ. ಜಾತಾ ಹೂ ಹೋಗ್ತೀನಿ, ಹೋಗ್ತಾನೆ. ಹಾಗೆ ದೇಖಿಯೇ, ರೋಹನ್ ಹಮೇಶಾ 9 ಬಜೆ ಕೆ ಬಾದ್ ಸೋತಾ ಹೈ. ರೋಹನ್, ರೋಹನ್ ಹಮೇಶಾ, ಹಮೇಶಾ ಯಾನಿ ಆಲ್ವೇಸ್, ಯಾವಾಗಲೂ ಅಂತ. ನಾವು ಯಾವಾಗ್ಲೂ ಕೂಡ ಕೆಲವೊಂದು ಹ್ಯಾಬಿಟ್ನ ಏನು ಮಾಡ್ತೀವಿ, ಬೆಳೆಸ್ಕೊಂಡಿರ್ತೀವಿ. ಯಾವಾಗ್ಲೂ ಯಾವ ಟೈಮಿಗೆ ಏನು ಮಾಡ್ತಿರ್ತೀವೋ ಅದೇ ಟೈಮಿಗೆ ಅದನ್ನು ಮಾಡಬೇಕು ಅಂತ ಏನು ಮಾಡ್ತೀವಿ,
इष्टपड़ती हमेशा यानी ऑलवेज। यहाँ पर क्या हो रहा है, रोहन हमेशा 9 बजे के बाद सोता है। रोहन हर दिन हर समय कितने समय के बाद सोता है, 9 बजे के बाद, यानी 9 घंटे आद नंतर ने, आफ्टर 9 o'clock शी इज स्लीपिंग। ಅವನೇನ್ಮಾಡ್ತಾನೆ ಎವ್ರಿ ಡೇ ಎನಿ ಟೈಮ್ 9 o'clock ಆದ ನಂತರನೇ ಅವನು ಮಲ್ಕೊಳ್ಳೋದು. ಇನ್ನು ಕೆಲವರು ಏನು ಮಾಡ್ತಾರೆ, 9 ಗಂಟೆ ಮುಂಚೆನೂ ಮಲಗ್ತಾರೆ, 10 ಗಂಟೆ ಮೇಲೆ ಮಲಗ್ತಾರೆ, ಹೊತ್ತಾನೆ ಅವ್ರಿಗೆ ಯಾವ ಟೈಮಿಂಗಲ್ಲಿ ಏನು ರೂಢಿ ಮಾಡ್ಕೊಂಡಿರ್ತಾರೆ, ಅಂದರೆ ಹ್ಯಾಬಿಟ್ ಬೆಳೆಸ್ಕೊಂಡಿರ್ತಾರೋ ಅದನ್ನೇ ಏನು ಮಾಡ್ತಾರೆ, ಅವರು ದಿನಪೂರ್ತಿ ಯಾವಾಗ್ಲೂ ಕೂಡ ಅದನ್ನೇ ಮಾಡ್ತಿರ್ತಾರೆ. ಇನ್ನೂ ಕೆಲವೊಬ್ರಿಗೆ ಏನು ಯಾವಾಗ್ಲೂ ಕೂಡ ಮಾತಾಡ್ತಕ್ಕಂಥದ್ದು, ಕಿಟ್ಲೆ ಮಾಡ್ತಕ್ಕಂಥದ್ದು, ಚಳಿ ಇರುತ್ತೆ, ಅದನ್ನು ಕೂಡ ಇನಿ ಇಸ್ ಬಚ್ಚಾನೆ ಹರ್ ಸಮಯ ಹಮೇಶಾ ರೋತಾ ಹೀ ರಹತಾ ಹೇ, ಇನ್ನು ಹಮೇಶಾ ಜಗಡ್ತಾ ಹೇ, ರೋಹಿತ್ ತೋ ಹಮೇಶಾ ಜಗಡ್ತಾ ಹೇ, ಇನಿ ಕೌನ್ ರೋಹನ್ನೇ, ರೋಹನ್ನೇ ಹರ್ ಸಮಯ ಜಗಡ್ತಾ ರಹತಾ ಹೇ. ಇಸ್ ಪ್ರಕಾರ ಹಮ್ ಕ್ಯಾ ಕರ್ತೆ ಹೇ, ಇನ್ ಶಬ್ದೋಂ ಕೋ बात करते समय प्रयोग करते हैं. जैसे ही सरला रोज 5 बजे के बाद आती हैं, सरला रोज 5 बजे के बाद आती हैं, बाद आमेले नंतर यावागलू नोड़ो, सरला यावागलू 5 घंटे नंतर ने बरोदु आती हैं बर्ताले, यावागा 5 घंटे नंतर ने अवलो बर्तकंतदु, यारु सरला. जैसे ही भरत ने हर दिन 10 बजे के बाद ही आता है, 5 बजे के बाद ही घर जाता है ना. मान्या ने हर दिन क्या करती हैं, 10 बजे के बाद ही स्कूल आती हैं, है ना. हमेशा उसने देर ही स्कूल पहुंचती है. वागलन गुटोड़े इन मरता लेट आगे ने ಸ್ಕೂಲ್ ಗೆ ಬರ್ತಾಳೆ, ಯಾವಾಗ್ಲೂ ಕೂಡ ಅಷ್ಟೇ ಅಂತ ಏನು ಮಾಡ್ತೀರಿ ನೀವು ಮಾತಾಡ್ಕೊಳ್ತೀರಿ. ಈ ಒಂದು ನೀವು ಸೆಂಟೆನ್ಸ್ ಗೊತ್ತಾಗ್ದಂಗೆ ನೀವು ನಿಮ್ಮಲ್ಲೇ ಮಾತಾಡ್ಕೊಡ್ತೀರಿ, ಅಥವಾ ಮನೆಗೆ ಹೋದ ನಂತರ ಇದ್ರ ಬಗ್ಗೆ ಮಾತಾಡ್ತೀರಿ. ಹಾಗೆ ಹಮ್ ದೇಖೆಂಗೆ ಕೆ ಬಾರೆ ಮೇ ಕೆ ಯಹಾ, ತುಮ್ ನೆಹರೂಜಿ ಕೆ ಬಾರೆ ಮೇ ಕ್ಯಾ ಜಾನ್ತೆ ಹೋ, ಯಾನಿ ಯಹಾ ಪರ್ ದೋ ಬಚ್ಚೋನೇ ಕ್ಯಾ ಕರ್ ರಹೇ ಹೈ, ಬಾತ್ಚೀತ್ ಕರ್ ರಹೇ ಹೈ, ತುಮ್ यानी मैंने आपको पूछती हूँ, तुम नेहरू जी के बारे में क्या जानते हो, क्या बारे में, बारे में अंदर निन्गे नेहरू और बग्गे, नेहरू जी के बारे में नेहरू और बग्गे निन्गे एन गुत्तु, है ना. इस प्रकार हम क्या करते हैं, दोनों मिलकर बातचीत करते हैं नेहरू जी के बारे में, गांधी जी के बारे में, गांधी जी के बारे में आप क्या बोलना चाहते हो बोलिए. जैसे ही आपके स्कूल के बारे में, आपके स्कूल के बारे में बताइए, है ना. जिस प्रकार भी हम क्या करते हैं, पूछते हैं आपके स्कूल के बारे में बताइए, तुम्हारे बारे में बताइए, आपके बारे में निम बग्गे हेली अंत ना कूड़ा ऐन मारती ना वो हेल्ती मेरे, यानी मेरी तरफ क्या जानते हो बताइए, नन बग्गे नहीं ऐन तिलकोंडिदिरी ಹೇಳಿ ಅಂತಗೂ ಕೂಡ ನಾವು ಕೇಳ್ತೀವಿ. ಯಹಾ ಪರ್ ಕ್ಯಾ ಪೂಚ್ ರೇ ಹೇ, ತುಮ್ ನೆಹರೂ ಜಿ ಕೆ ಬಾರೇ ಮೇ ಕ್ಯಾ ಜಾನ್ತೆ ಹೋ, ಜಾನ್ತೆ ಹೋ ನಿನ್ಗೇನು ತಿಳಿದಿದೆ, ಯಾರ ಬಗ್ಗೆ, ನೆಹರೂ ಜಿಯವ್ರ ಬಗ್ಗೆ, ನೆಹರೂ ಜಿ ಕೆ ಬಾರೇ ಮೇ, ಹೇನಾ ನೆಹರೂ ಜಿಯವ್ರ ಬಗ್ಗೆ ನಿನ್ಗೇನು ಗೊತ್ತು. ಇಸ್ ಆದ್ಮಿ ಕೆ ಬಾರೇ ಮೇ ತುಮ್ ಕ್ಯಾ ಜಾನ್ತೆ ಹೋ, ಈ ಒಬ್ಬ ವ್ಯಕ್ತಿಯ ಬಗ್ಗೆ, ಯಾವ ವ್ಯಕ್ತಿಯ ಬಗ್ಗೆ, ನೆಹರೂ ಜಿಯವ್ರ ಬಗ್ಗೆ, ನೆಹರೂ ಜಿಯವರು ವ್ಯಕ್ತಿ ತಾನೆ, ಇಸ್ ಆದ್ಮಿಕ ಬಾರೆ ಮೇ ತುಮ್ ಕ್ಯಾ ಜಾನ್ತೆ, ಇವ್ರ ಈ ಆ ವ್ಯಕ್ತಿಯ ಬಗ್ಗೆ ನಿಮಗೆ ಏನು ಗೊತ್ತು, ನಿನಗೇನು ಗೊತ್ತು ಅಂತ ಏನು ಮಾಡ್ತಾಳು ಕೇಳ್ತಿದ್ದಾರೆ. ಆಜ್ ಆಜ್ ರಾಮ್ ಕೆ ಯಹಾ ಏಕ ದಾವತ್ ಹೇ, ಆಜ್ ರಾಮ್ ಕೆ ಯಹಾ ಏಕ ದಾವತ್ ಹೇ, ಯಾ ಪರ್ ದೇಖೋ ಕೆ ಯಹಾ ರಾಮ್ ಕೆ ಯಹಾ, ಇವತ್ತೇನು ಮಾಡ್ತಾನೆ, ರಾಮನ ಮನೆಯಲ್ಲಿ ಒಂದು ಫೀಸ್ಟ್ ಇದೆ, ಫೀಸ್ಟ್ ಏನಿ ಫೆಸ್ಟಿವಲ್, ಇದಕ್ಕೋಸ್ಕರ ಅವನು ಏನು ಮಾಡ್ತಾನೆ, ನಮ್ಮನ್ನು ಇನ್ವೈಟ್ ಮಾಡಿದ್ದಾನೆ, ದಾವತ್ತೇನಿ ಇನ್ವೈಟ್ ಮಾಡೋದು, ಕರೆಯೋದು ಮನೆಗೆ. ಆಪ್ ಕಲ್ ಸಬೇರೆ ಮೇರೆ
यहाँ आइए कल सवेरे, सवेरे यानी मॉर्निंग, सवेरे मॉर्निंग। मॉर्निंग सवेरे मॉर्निंग सुबह अंतन कूड़ा हेल्ती कल नाले टुमारो कल निन्नेगुनु कूड़ा बरते नालेगुनु कूड़ा बरते कल सवेरे मेरे यहाँ आइए नहीं नाले खंडित वागलू इे प्लेस बंदी इे टेमे बंदी अंतमती ना मतरती ना निगे ना खंडित वागलू को दिन नहीं आबसेंट आगदी अरे वो दिन आबसेंट आगद ना नन के प्लीज इवत को ना निगे करेक्टी तुटिबिड़ती टेमे फॉर एग्जांपल नहीं आफ्टरनून इसकोटी अंतरि ना आफ्टरनून अस्त नानु खंडित वागलू नन के ಕೊಡ್ತೀನಿ ಅಂತ ಏನು ಮಾಡ್ತಿರ್ತೀರಿ ಮಾತಾಡ್ತಿರ್ತೀರಿ ಅಲ್ವಾ ಹಾಗೆ ಜೈಸೆ ವೇ ನಮಕ್ಕೆ ಬಿನಾ ಕಾತೆ ಹೇ ವೇ ನಮಕ್ಕೆ ಬಿನಾ ಕಾತೆ ಅರ್ ಲೋಕ್ ಕ್ಯಾ ಕರ್ತೆ ಹೇ ನಮಕ್ಕೆ ಬಿನಾ ಅಂದರೆ ಉಪ್ಪು ಇಲ್ಲದೇ ಇರತಕ್ಕಂಥದ್ದು ವಿತೌಟ್ ಸಾಲ್ಟ್ ವಿತೌಟ್ ಸಾಲ್ಟ್ ಏನು ಮಾಡ್ತಾರೆ ಊಟ ಮಾಡೋದನ್ನು ನಾವು ನೋಡಿರ್ತೀವಿ ನಮಕ್ಕೆ ಬಿನಾ ಬಿನಾ ಅಂದರೆ ಇಲ್ಲದೇನೆ ನಮಕ್ಕೆ ಬಿನಾ ಕಾತೆ ಹೇ ವೇ ಲೋಕ್ ಕ್ಯಾ ಕರ್ತೆ ಹೇ ನಮಕ್ಕೆ ಬಿನಾ ಕಾತೆ ಹೇ जैसे ही कुछ लोग नमक रहे तो खाते हैं नमक के बिना भी खाते हैं नमक रहे तो खाते हैं नमक के बिना भी खाते ಕೆಲವರಿಗೆ ಉಪ್ಪಿಲ್ದೇನೆ ತಿಂತಾರೆ ಇನ್ನೊಬ್ಬರಿಗೆ ಉಪ್ಪಿಲ್ದಂಗೆ ತಿನ್ನೋದಕ್ಕಂತೂ ಸಾಧ್ಯನೇ ಇಲ್ಲ वे नमक के बिना नहीं खाते हैं वे कुछ लोग तो नमक के बिना नहीं खाते कुछ लोग नमक के बिना भी खाते हैं ಕೆಲವರು ಏನು ಮಾಡ್ತಾರೆ ಉಪ್ಪಿಲ್ದೇನೆ ತಿಂತಾರೆ ಇನ್ನು ಕೆಲವರು ಏನು ಮಾಡ್ತಾರೆ ಉಪ್ಪಿರಲೇಬೇಕು ಹೊತ್ತನೆ ಹಾಗೆ ಕೆಲವರಲ್ಲಿ ವ್ಯತ್ಯಾಸ ಇರೋದನ್ನು ನಾವೇನು ಮಾಡ್ತೀವಿ ನೋಡ್ತೀವಿ ಜೈಸೆ ಹಿ ಶಾರದಾ ಶಕ್ಕರ್ ಕೆ ಬಿನಾ ದೂಧ ನಹೀ ಪೀತಿ ಹೇ ಜೈಸೆ ಹಿ ಕುಚ್ ಬಚ್ಚೋಂ ಕೋ ತೋ ಶಕ್ಕರ್ ಕೆ ಕುಚ್ ಬಚ್ಚೋಂ ತೋ ಶಕ್ಕರ್ ಕೆ ಬಿನಾ ದೂಧ ನಹೀ ಪೀತೆ ಆ ಸುಮಾರು ಮಕ್ಕಳನ್ನು ಕೂಡ ಏನು ಮಾಡ್ತಾರೆ ಮಿಲ್ಕಲ್ಲಿ ಶುಗರ್ ಇರಲೇಬೇಕು ಶುಗರ್ ಇರಲಿಲ್ಲ ಅಂತಂದ್ರೆ ಏನು ಮಾಡಲ್ಲ ಆ ಮಕ್ಕಳು ಹಾಲನ್ನ ಕುಡಿಯಲ್ಲ ದೂಧ ಯಾನಿ ಮಿಲ್ಕ್ ಶಕ್ಕರ್ ಕೆ ಬಿನಾ नहीं पीती ಅವಳಿಗೆ ಶುಗರ್ ಇರಲೇಬೇಕು ಅಲ್ವಾ ಶುಗರ್ ಇರಲೇಬೇಕು ಶುಗರ್ ಇದ್ದರೆ ಮಾತ್ರ ಅವಳು ಕುಡಿಯೋದು ಶುಗರ್ ಇರಲಿಲ್ಲ ಅಂದ್ರೆ ಆ ಹಾಲನ್ನ ಕುಡಿಯಲ್ಲ ಕೌನು ಶಾರದಾ ವೆ ಡ್ಯಾಶ್ ಕೆ ಬಿನಾ ಕಾತೆ ಹೇ ವೆ ನಮಕ್ ಕೆ ಬಿನಾ ಕಾತೆ ಹೇ ಶಾರದಾ ಡ್ಯಾಶ್ ಕೆ ಬಿನಾ ದೂಧ ನಹೀಂ ಪೀತಿ ಶಕ್ಕರ್ ಕೆ ಬಿನಾ ದೂಧ ನಹೀಂ ಪೀತಿ ಇಸ್ ಪ್ರಕಾರ ನಾವು ಕ್ಯಾ ಕರ್ತೆ ಹೇ ಅನೇಕ ಸಂಬಂಧ ಬೋಧಕೋಂ ಕೋ हम देखते हैं जैसे ही के नीचे नीचे ऊपर नीचे यानी केड़गे नीचे केड़गे अंडर अंत हेल्ती अल्वा अदर केड़गे अंदरे मर्द केड़गे टेबल केड़गे चेयर केड़गे छत के नीचे घर के नीचे इस प्रकार हम क्या करते हैं बात करते हैं नीचे यानी केड़गे जिसका विलोम शब्द होता है ऊपर ऊपर मेले नीचे केड़गे अल्वा नीचे केड़गे ऊपर अंदर मेले नीचे का विलोम शब्द होता है ऊपर ऊपर दिए तो नीचे लिखते हो नीचे दिए तो ऊपर लिखते हो अब हम देखेंगे के नीचे सामने मुंबागा के पहले पहले मुदलू के ऊपर ऊपर तो आप जानते हो मेले दो लड़के उस पेड़ के नीचे खेल रहे हैं दो लड़के उस पेड़ के नीचे खेल रहे हैं यहाँ पर के नीचे किसके नीचे पेड़ के नीचे कौन खेल रहे हैं दो लड़के खेल रहे हैं है ना जिस प्रकार दो लड़के यहाँ पर पेड़ भी संज्ञा होता है दो लड़के पेड़ के नीचे खेल रहे हैं यहाँ पर आया के नीचे किसके नीचे पेड़ के नीचे कौन खेल रहे हैं लड़के खेल रहे हैं विश्वविद्यालय के सामने समुद्र हैं है ना विश्वविद्यालय के सामने समुद्र हैं अब भी देखते हो तुम्हारे कक्षा के सामने क्या देखते हो ऑफिस रूम यानी दफ्तर देखते हो आप आपके कक्षा से बाहर आए तो हमको क्या दिखता है दफ्तर से यानी स्कूल का दफ्तर दिखता है
और एक बंगला हमको दिखता है ना। जिस प्रकार ना वो वर्गड़े बंदी अंतंद्रे, जैसे ही हमारे घर के सामने, हमारे घर के सामने, हमारे घर के सामने एक देवालय है, ನಮ್ಮ ಮನೆಯ ಮುಂದೆ ಅಲ್ವಾ, ಈ ರೀತಿಯಾಗಿ ಏನು ಮಾಡ್ತೀವಿ ನಾವು ಯೂಸ್ ಮಾಡ್ತೀವಿ. ಮೇರೆ ಸಾಮ್ನೆ, ಮೇರೆ ಸಾಮ್ನೆ ಏಕ್ ಕಿತಾಬ್ ಹೇ, ಮೇರೆ ಸಾಮ್ನೆ ಆಪ್ ಬೈಠೆ ಹೋ. ಇಸ್ ಪ್ರಕಾರ ಭೀ ಹಮ್ ಕ್ಯಾ ಕರ್ತೆ ಹೇ, ಇನ್ ಶಬ್ದೋಂಕೋ ಪ್ರಯೋಗ ಕರ್ತೆ ಹೇ. ಯಹಾಂ ಪರ್ ಯಹಾಂ ಆಪ್ ಜರೂರ್ ಜಾನ್ನಾ ಅವಶ್ಯ ಹೇ. ವಿಶ್ವ ಯಹಾಂ ಪರ್ ಹೇ, ವಿಶ್ವವಿದ್ಯಾಲಯಕ್ಕೆ ಸಾಮ್ನೆ ಸಮುದ್ರ ಹೇ. ವಿಶ್ವವಿದ್ಯಾಲಯ ಯಾನಿ ಯೂನಿವರ್ಸಿಟಿ. विश्वविद्यालय के सामने क्या है? विश्वविद्यालय के सामने समुद्र हैं, है ना. आप एक बार पढ़े तो कोई प्रश्न पूछेंगे जिसे आसानी से उत्तर दे सकते हो. आगे देखिए, कोलकाता मेल 8 बजे के पहले आती हैं. कोलकाता मेल, मेल यानी मेरवणिगे अंत हेळ्तीवि, महोत्सव अंत हेळ्तीवि. ಅದು ಯಾವಾಗಲೂ ಕೂಡ ಬರ್ತಕ್ಕಂಥದ್ದು 8 ಗಂಟೆಯ ನಂತರ ಅಥವಾ 8 ಗಂಟೆ ಮುಂಚೆ. ಯಹಾಂ ಪರ್ ಪಹಲೆ ಹೇ ಯಾನಿ ಯಾವಾಗಲೂ ಕೂಡ 8 ಗಂಟೆ ಮುಂಚೆನೇ ಬರ್ತಕ್ಕಂಥದ್ದು. ಜೈಸೆ ಹಮ್ ದೇಖತೆ ಹೇ ಹರ್ ದಿನ ಯಾನಿ ಹರ್ ಸಮಯ, ಕೋಯಿ ಏಕ್ ಬಾರ್ ಹಮ್ ಕ್ಯಾ ಕರ್ತೆ ಹೇ, ಬೆಂಗಳೂರು ಜಾತೆ ಹೇ. ಹಮ್ಕೋ ಮಾಲೂಮ್ ಹೇ ಬೆಂಗಳೂರು ಜಾನೆ ವಾಲಿ ರೈಲ್ ಹರ್ ದಿನ 10 ಬಜೆಕ್ಕೆ ಪಹಲೆ ಹೀ ಆತಿ ಹೇ, ಹೇ ನಾ. ಹಮ್ ತೋ ಜಾನೆ ಹೇ बेंगलोर जाने वाली रेलगाड़ी 10 बजे से पहले ही आती है. इसलिए हम क्या करने हैं, घर को जरा थोड़ी ही देर में हम घर छोड़ना अवश्य. नमगे गोत्तिदे यावागलू कूड बेंगलूर होगतक्कंत ट्रेनु 10 गंटेगेने बरोदु, 10 गंटे मुंचेने बरोदु, पहले मुंचितवागली 10 गंटे मुंचे. बाद अंद्रे नंतर, बाद पहला. आगे हम देखते हैं घर के ऊपर, घर के ऊपर कौन है, घर के ऊपर कौन है? घर के ऊपर कबूतर है. घर के ऊपर इली बंत, घर के ऊपर है ना, पेड़ के ऊपर, पंखा के ऊपर, दीवार पर. इस प्रकार हम क्या करते हैं, अनेक शब्दों को देखते हैं, अनेक वाक्यों को रचना कर सकते हैं. घर के ऊपर कौन है? घर के ऊपर कबूतर है. कबूतर यानी पिजन, पारिवाड़ा. जैसे पाठशाला के बाहर, पाठशाला के बाहर बहुत बच्चे हैं. किसके बाहर? पाठशाला के बाहर. पाठशाला मुंदे, बाहर अंदर होरगड़े, बाहर अंदर, यह भी विलोम शब्द होते हैं. बाहर परगड़े, आउटसाइड, आउट, बाहर अंदर, इनसाइड, घर के अंदर, पाठशाला के बाहर, बाहर होरगड़े. पाठशाला के बाहर बहुत बच्चे हैं, है ना. ಇನ್ನು ಬೆಲ್ ಆಗಿರೋದಿಲ್ಲ, ಆವಾಗ ಏನಾಗಿರುತ್ತೆ, ಸ್ಕೂಲಿಂದ ಔಟ್ಸೈಡ್ ಅಂತ ಗೇಟಿನ ಹೊರಗಡೆ ತುಂಬ ಮಕ್ಕಳಿರೋದನ್ನು ನಾವು ನೋಡ್ತೀವಿ, ಹೇನಾ. ಹಾ, ಜೈಸೆ ಹಿ ದಪಾರ್ ಕೆ ಸಮಯ, ದಪಾರ್ ಕೆ ಸಮಯ ಅನಿ ಆಪ್ಕೆ ಲಂಚ್ ಬ್ರೇಕ್ಗೆ ಸಮಯ. ಬೆಲ್ ಹೊನೆಕ್ಕೆ ಬಾದ್ ಬಿ ಮೈದಾನ್ ಮೇ ಬಹುತ್ ಸಾರೆ, ಯಾನಿ ಕಕ್ಷಾ ಸೆ ಬಾಹರ್ ಹಮ್ ಅನೇಕ ಬಚ್ಚೋಂಕೋ ದೇಖ್ತೆ ಹೇ. ಕಮರೆ ಕೆ ಅಂದರ್ ರಾಜೇಶ್ವರಿ ಹೇ, ಕಮರೆ ಕೆ ಅಂದರ್ ಕಮರ್ ರೂಮ್. ಕಮರ್ ಎನಿ ರೂಮ್, ಕಮರೆ ಕೆ ಅಂದರ್ ಅಂದರ್ ಒಳಗಡೆ. ಕಿಸ್ಕೆ ಅಂದರ್? ಕಮರೆ ಕೆ ಅಂದರ್ ರಾಜೇಶ್ವರಿ ಹೇ. ಅಂದರ್ ಅಂದರೆ ಒಳಗಡೆ, ಇನ್ಸೈಡ್ ಅಂತ ಹೇಳ್ತೀವಿ. ಬಾಹರ್ ಔಟ್ಸೈಡ್, ಪಾಠಶಾಲಕ್ಕೆ ಬಾಹರ್, ಕಕ್ಷಾ ಕೆ ಬಾಹರ್, ಹೇನ ಘರ್ ಕೆ ಬಾಹರ್, ದೇವಾಲಯಕ್ಕೆ ಅಂದರ್, ದೇವಾಲಯಕ್ಕೆ ಅಂದರ್ ಕೋಯಿಕೋ ಎನಿ ಕಿಸಿಕೋ ಬಿ ಪ್ರವೇಶ್ ನೈ ಹೇ, ಕ್ಯೂಂಕಿ ಕೋವಿಡ್ 19. ಇತ್ತೀಚಿನ ದಿನಗಳಲ್ಲಿ ಯಾವುದೇ ದೇವಾಲಯ ಒಳಗಡೆಗೆ,
ದೇವಾಲಯದ ಒಳಗಡೆಗೆ ಯಾರಿಗೂ ಕೂಡ ಪ್ರವೇಶ ಇಲ್ಲ. ದೇವಾಲಯಕ್ಕೆ ಅಂದರ್ ಕಿಸಿಕೋ ಭೀ ನಹಿ ಪ್ರವೇಶ ಹೇ, ಕಿಸಿಕೋ ಭೀ ಪ್ರವೇಶ ನಹಿ ಹೇ. ಕ್ಯೂಂಕಿ ಹಮ್ ಬಾಹರಿ ಕಡೆ ಹೋಕರ್ ಕ್ಯಾ ಕರ್ನಾ ಹೇ, ಭಗವಾನ್ ಕೋ ಪ್ರಣಾಮ ಕರ್ ಕರ್ ಆನಾ ಹೇ. ಬಾಹರ್ ಕಡೆ ಹೋಕರ್ ಹೊರಗಡೆನೆ ನಿಂತ್ಕೊಂಡು ಏನು ಮಾಡ್ಬೇಕು, ನಾವು ನಮಸ್ಕಾರ ಮಾಡಿ ಬರ್ತಿದ್ದೀವಿ. ಗರ್ಸೆ ಬಾಹರ್, ಗರ್ಸೆ ಬಾಹರ್ ಮತ್ತು ಅನಚ್ಚಾಯಿ, ನೀವು ಯಾರನ್ನು ಕೂಡ ಮನೆ ಬಿಟ್ಟು ಹೊರಗಡೆ ಬರೋದು ಬೇಡ. ಏನಾ ಗರ್ಕೆ ಅಂದರ್ ಹೀ ರಹೋ ಸುರಕ್ಷಿತ ರಹೋ, ಗರ್ಮೆ ಹೀ ರಹೋ ಸುರಕ್ಷಿತ ರಹೋ, ಮನೆ ಒಳಗಡೆನೇ ಇರಿ, ಗರ್ಕೆ ಅಂದರ್ ಹೀ ರಹೋ ಜೈಸೆ ಹೀ ಗರ್ಮೆ ಹಾಕರ್ ಹೀ ಸುರಕ್ಷಿತ ರಹೋ ಅಲ್ವಾ. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಹಲವಾರು ವಿಷಯಗಳಲ್ಲಿ ಹಲವಾರು ಮಾತುಗಳನ್ನು ಮಾಡುವ ಹಲವಾರು ರೀತಿಯಲ್ಲಿ ಮಾತಾಡುವಾಗ, ಪದಗಳನ್ನು ಬಳಸುವಾಗ, ವಾಕ್ಯಗಳನ್ನು ರಚನೆ ಮಾಡುವಾಗ ಈ ಶಬ್ದಗಳನ್ನು ನಾವೇನು ಮಾಡ್ತೀವಿ ಬಳಸೋದನ್ನು ನೋಡ್ತೀವಿ. ಯಾವ್ಯಾವು, ಕೆ ಪಾಸು, ಕೆ ಬಾಹರು, ಕೆ ಅಂದರ್, ಕೆ ಉಪ್ಪರ್, ಕೆ ನೀಚೆ, ಕೆ ಸಾಮ್ನೆ, ಕೆ ಪಾಸ್, ಜಿಸ್ಕೆ ಬಾರೆ ಮೇ, ಇನ್ಕೆ ಬಾರೆ ಮೇ, ಮೇರಿ ಬಾರೆ ಮೇ, ಏನಾ ಇಸ್ ಪ್ರಕಾರ ಹಮ್ ಕ್ಯಾ ಕರ್ತೆ ಹೇ, ಅನೇಕ ಸಂಬಂಧ ಬೋಧಕೋಂಕು ದೇಖತೆ ಹೇ. ಬಚ್ಚೋ ಆಜ್ನೆ ಆಪ್ ಸಂಬಂಧ ಕೆ ಬಾರೆ ಮೇ ಜಾನೆ ಹೋ, ಯಾನಿ ಅನೇಕ ಸಂಬಂಧ ಬೋಧಕೋಂಕು ಲೇಕರ್ ಹಮ್ ಕೈಸೆ ವಾಕ್ಯ ಬನಾತೆ ಹೇ. ಯಹಾಂ ಪರ್ ಭೀ ಆಪ್ ಸೀಖೆ ಹೋ, ಯಾನಿ ಜಾನ್ಕಾರಿ ಪ್ರಾಪ್ತ ಲಿಯೆ ಹೋ, ಜಾನೆ ಹೋ, ಔರ್ ಇತ್ನಿ ಸಮಯ ಬಹುತಿ ಧ್ಯಾನ್ ಸೆ ಸುನೆ ಹೋ, ಇಸ್ಲಿಯೇ ಧನ್ಯವಾದ ಬಚ್ಚೋ.